दुकान ठंडी थी बाबा, मैं उसमें पाँव भी नहीं रखी। शराब पी थी पूरा, अब शराब में का पानी भी नहीं उतरा था। आपको बुलडोजर लगा तो मेरा नुकसान करे, क्या करते हैं लोग इसका नया निवेश करने दे, निर्णय करो तो मैं क्या करने का। ಬಂದು ಭಯದ ವಾತಾವರಣ ನಿರ್ಮಾಣ ಮಾಡಿ ಪೊಲೀಸ್ ಅಧಿಕಾರಿಗಳನ್ನು ತೊಗೊಂಡು ಬಂದ್ಕಿರಿಂದ ಜನರಲ್ಲಿ ಒಂದು ರೀತಿ ಭಯ ಹುಟ್ಟಿಸ್ಕಿರಿಂದ ಈ ರೀತಿ ಅಭಿವೃದ್ಧಿ ನಾವು ಸಹಿಸಂಗಿಲ್ಲ, ಅದರ ಬಗ್ಗೆ ನಾವು ವಿರೋಧ ಮಾಡ್ತೀವಿ। स्वागत है आपका बी न्यूज नेशन में। मैं हूं आबिद हुसैन शेख। बीजापुर रेलवे स्टेशन के पास चला पालिका का बुलडोजर। विकास के लिए जनता को विश्वास में लेना ज़रूरी है। अतिक्रमण गैर कानूनी कब्जा हटाने के लिए भी प्रक्रिया होती है। मनमानी ढंग से किसके इशारों पर यह कार्याचरण हो रहा है? क्यों सिर्फ गरीबों की दुकानों और घरों पर यह कार्रवाई? महानगर पालिका के कार्याचरण पर गरीब जनता के अधिकारों वाले सवाल। कानूनी लड़ाई के लिए तमाम रास्ते बंद करके नियमों के खिलाफ क्यों हो रही है कार्रवाई? क्यों जनता को विश्वास में नहीं लिया जाता? बीजापुर की अभिवृद्धि चाहिए, बिना परिहार के कैसे होगा गरीबों का गुजारा? आंखों में आंसू भरकर जनता की प्रशासन से, जनप्रतिनिधियों से गुहार। ಅದಕ್ಕೆ ನೀವು ಕೇಳಾರೆ ಯಾಕಂದ್ರೆ ನಾಳೆಗೆ ಪ್ರಾಬ್ಲಮ್ ಆಗ್ತದೆ ಬಂದು ಅವ್ರು ಬಿಡ್ತಾರೆ ಬರಲ್ಲ ಸೆಳಗಿ ಬಂದು ವೈದಿಕ ನಿನ್ನೆ ರೈಲ್ವೆ ಸ್ಟೇಷನ್ ಬಳಿ ಬಂದು ಮಾರ್ಕಿಂಗ್ ಮಾಡಿ ಹೋಗ್ಯಾರ, ನೋಟಿಸ್ ಇಲ್ಲ, ಏನೂ ಇಲ್ಲ. ಒಮ್ಮೆ ಬಂದ ಕೂಡಲೇ ಮಾಲ್ಕಿ ಜಾಗ ಅದಾವ, ಇವು ಮಾಲ್ಕಿ ಜಾಗ ಇದ್ರೂ ಬೆಳೆಸ್ಲಾಕತ್ತಾರ. ಅವ್ರದ್ದು ಅಳದು ಟೇಪ್ ಹಚ್ಚಿ ಎಷ್ಟು ಹೋಗೈತಿ ಎಷ್ಟಿಲ್ಲ ಅಷ್ಟು ನೋಡಿ ಮಾಡಿದ್ರೆ ಬಡವ್ರು ಅದಾರ, ಎಲ್ಲರಿಗೆ ನುಕ್ಸಾನ ಆಗ್ತೈತಿ. ಅವ್ರ ದಂಧ ಲೋನ್ ಮಾಡಿ ಅದು ಮಾಡಿ ಮನೆ ಕಟ್ಟ್ಯಾರ, ಇವರು ಅಂಗಡಿಗಳು ಕಟ್ಟ್ಯಾರ, ಮನೆ ಕಟ್ಟ್ಯಾರ, ಎಲ್ಲ ಒಮ್ಮೆ ಬೆಳೆಸ್ಲಾಕತ್ತಾರ. ಕಡೆ ಹೋಟೆಲ್ಗಳು ಅದಾವೆ, ಎಲ್ಲ ಬಿದ್ದು ನೋಟಿಸ್ ಕೊಟ್ಟು ಅವ್ರು ಕರೆದು ಹೇಳಿ ಮಾಡಿದ್ರೆ ಅನುಕೂಲ ಆಗ್ತಿತ್ತು. ಏನೂ ಇಲ್ಲ. ಒಮ್ಮೆ ಮುಂಜಾನೆ ಇವತ್ತು ಬಂದು ಅವ್ರು ಪೇಪರ್ ಅದಾವೆ, ಪೇಪರ್ ತರಿಸೋದು ನಾನು ನೋಡ್ಲಾರ್ದೆ ಬಂದು ಬೆಳೆಸೋ ಚಾಲೂ ಮಾಡ್ಯಾರ. ಈಗ ಅದೇ ಅವ್ರಿಗೆ ಮಾತಾಡಿ ಕಮಿಷನರ್ ಅವ್ರಿಗೂ ಮಾತಾಡಿ ಹೇಳಿ ಬಂದೀವಿ. ಅವರು ತೆಗಿಲಾಕತ್ತಾರ. ನಾಳೆಗೆ ನಾವು ಪೇಪರ್ ತುಂಬ ಕಲ್ ಪೇಪರ್ ಲೇಖ ತುಮಾರು ಸೀಟ್ ಪೇಪರ್ ಎಲ್ಲ ನೀವು ಅಳದು ಮಾಡಿ ಮುಂದೆ ಅವ್ರ ಬೆಟ್ಟ ಹಾಕ್ತೀವಿ DC साहब। नमस्कार। बोलो। ये कल शाम में आपको इतना जगह तुम्हें सामने के खाली पतरा सा काट लेना कर बोल को कल बोले थे। आज बिना नोटिस दे, बिना उनको क्या भी एक गवर्नमेंट का रूल्स रहता है, वहाँ को एक नोटिस देना, तुम्हें इतना काट लेना, इतना मार्किंग करना, क्या भी नहीं। आई सीधा आपको पूरा क्या है सुबह 5 बजे आपको 2 घंटे टाइम दिए, 2 घंटे में काट लेना, नहीं तो पूरा सब हमें JCB लगे तुम्हें काट ले छोटा कर बोल को। अभी आपको जिसके पास पेपर हैं ऑलरेडी, उनके पास पेपर है तो गौड़ा बोल को, तो गौड़ा के पास पेपर है तो भी उसका आधे से ज़्यादा दुकान पूरा क्या है तो वो डेमोलिश करे। और सामने का क्या है दरगाह का जगह है वो हत्तर की आड़ बोल को, रजाक हत्तर की आड़ को, उनका भी क्या है आधी से ज़्यादा ये पड़ा छोड़े। अभी क्या डिमांड क्या है आपका? क्या नहीं, उन लोग जो गरीबां के साथ कर रहे हैं, एक ऐसा उधर बाजू एक ये है, उधर अपने हुनाइस वाले को छोड़ें,
10-15 फुट अंदर आए तो भी उनको क्या है, उनके ऊपर क्या एक्शन नहीं लिए। ये गरीबों को क्या है, उनकी दुकाना पड़ा को उनका सब ये कर रहे ये माल वो ऐसा अंदर ही था क्या? पूरा अंदर ही था, पूरा कालीन देने क्या ना करी कितना नुकसान हुआ आपके अंदाज से? बहुत नुकसान है, वो बोल नहीं सकते कि तो थोड़े फ्रिज है वो सब छोटे मोटे इसके थे, क्या अंदाज़ा तो नहीं है, लेकिन अच्छा नुकसान हुआ गरीब। आपका नाम? मेरा नाम अखिल आलमेल उनको ಮೊಹಮ್ಮದ್ ಉಮರ್ ಅವ್ರ ಜಾಗ ಹೆಸರಲ್ಲೇ ಇತ್ತು. ಅವ್ರು ಉತ್ತಾರಿ ನಮ್ಗೆ ತೋರಿಸೋದು ಬಳಕ ಅವ್ರ ಕಡೆಯಿಂದ ನಾವು ನೋಟ್ರಿ ಮಾಡ್ಕೊಂಡು ಉತ್ತಾರಿನ ಮಾಡಿಸ್ಕೊಂಡೆವು ಏನ. ಈಗ ಉತ್ತಾರಿ ತೋರಿಸಿದ್ರೆ ಅವರು ಕಮಿಷನರು ಅದು ನಮಗೇನು ಸಂಬಂಧ ಇಲ್ಲ ಅಂತ ಹೇಳಿಸಿದ್ರೆ ನಮ್ದು ಇದ್ದಿದ್ದು ಅಂಗಡಿ ಏನೆಲ್ಲ ಉಳಿದಿದೆ ಎಲ್ಲ ಕೂಡ 25 ಬೈ 15 ಜಾಗ ಇತ್ತು. ಅದ್ರಾಗಿ ಸದು ಉಳಿದಿದೆ ಎಲ್ಲ ಕೂಡ 8 ಫೂಟ್ ಹೋದದ ಉದ್ದಿಗೆ ಅಗಲಿಗರಿ ಅಷ್ಟೇ ಇರೋದು. ಅದಕ್ಕೆ ಅಷ್ಟು ಜಾಗ ಅವ್ರು ಕೆಡಿವಾರ ಅದಕ್ಕೆ ಏನು ಮುಂದೆ ಗೌರ್ಮೆಂಟ್ದಿಂದ ಏನು ಪರಿಹಾರ ಕೊಡಿಸ್ತಾರೆ ಇದು ಮಾಡಿಸ್ತಾರೆ. ಮೊದಲೇ ನಿಮಗೆ ನೋಟಿಸ್ ಕೊಟ್ಟದ? ಇಲ್ಲ, ನೋಟಿಸ್ ಅದು ಏನು ಕೊಟ್ಟಿಲ್ಲ ರೀ. ಮಾನ್ಯ ಕಮಿಷನರ್ ಬಂದರು, ಮುಂದಿನ ಪತ್ರ ಶೆಡ್ ತೆಗೆತಿದ್ರು. ಮುಂದೆ ಅದು ಶೆಡ್ ತೆಗೆದೇವ್ರಿ ನಾವು. ಶೆಡ್ ತೆಗೆದ ಬಳಕ ಏನಲ್ಲ ಇವತ್ತು ಮುಂಜಾನೆ ಹೇಗಾಗಿ 10 ತನ ಆದರೂ ನಮಗೆ ಟೈಮ್ ಕೊಡ್ರಿ ಅಂತ ಕೇಳ್ಕೊಂಡೆವು. ಅದು ಅಂಗಡಿ ಬಿಟ್ಟು ಮಾಡ್ತೀವಿ ತೋರಿ, ನಿಮ್ದು ಕಿರಾಣ ಅಂಗಡಿ ಅದಾವ, ದೊಡ್ಡ ಸಾಮಾನವ, ನಿಮ್ಮ ಮಾರ್ಕ್ ಮಾಡಿಕೊಡ್ತೀವಿ ತಕ್ಕೋರಿ, ಹಿಂದ್ಗಡೆ ನೀವು 3-4 ದಿನ ಬಿಟ್ಟು ಕೆಡಿಸಿದ್ರು, ನೀವು ಎಲ್ಲ ರೆಡಿ ಮಾಡ್ಕೊತಿದ್ರು. ಹ್ಞೂ ಅಂದೇವ್ರಿ. ಅದು ಹ್ಞೂ ಅಂದ್ರೂ ಅದು ಹೇಗಾಗಿ ಇಲ್ಲ, ಒಬ್ರಿಗೆ ಬಿಟ್ಟು ಒಬ್ರಿಗೆ ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳಿ ಕೇಳ್ತೀವಿ ಅಂದರು. ಮತ್ತು ಇನ್ನೇನು ನಾವೇ ಅನಿವಾರ್ಯ ಕೆಲವು ಸಂಗತಿ ನಾವು ಜಾತ್ರೆಗೆ ಸುಮ್ಕಪ್ಪೋತೀವಿ. ಇನ್ನು ಮುಂದೆ ಏನಾದರೂ ಪ್ರೊಟೆಸ್ಟ್ ಅದು ಮಾಡ್ತೀರಿ? ಡಿ ಸಿಗೆ ಮನವಿ ಏನು ಕೊಡ್ತೀರಿ? ಮತ್ತು ಮಾಡಬೇಕಲ್ಲ ಸರ, ಮಾಡಲಿಲ್ಲ ಅಂದ್ರೆ ಹೆಂಗೆ? ಯಾಕೆ ಈ ಸದ್ದು ನಾವು ಪ್ರತಿದಿನ ನಮ್ಮದು ಅರ್ಧ ರೋಟಿ ಗಂಜಿನಿ ಅದ್ರ ಮ್ಯಾಗ ಫ್ಯಾಮ್ಲಿ ಇರ್ತದೆ ಏನು. ಮತ್ತು ಅದ್ರ ಮ್ಯಾಗ ನಾವು ಡಿ ಸಿ ಅವ್ರಿಗೆ ಮನವಿ ಮಾಡಿಸಿದ್ರೆ ಏನು ಅದ್ರಕ್ಕೆ ಏನು ಕೊಡ್ತಾರೆ ನೋಡಮ್ರಿ. ನಿಮ್ಮ ಅಂಗಡಿ ಪೇಪರ್ಸ್ ಅದು ಏನು ಇದ್ದಿದ್ದಿಲ್ಲ? ಆಯ್ತು ರೀ. ಅದು ತೋರಿಸಿದ್ರೆ ಅದು 22 ಗುಂಟೆ ಜಾಗ ಅಂತ ಹೇಳ್ತಾರೆ. 22 ಗುಂಟೆದಾಗ ಅದು ನಕಾಶೆಯಲ್ಲಿ ಅದು ತೋರಿಸ್ತದೆ. ಆ ನಕಾಶೆ ನಮ್ಮಲ್ಲಿಲ್ಲ ಏನು, ಆ ನಕಾಶೆ ನಮ್ಮಲ್ಲಿಲ್ಲ. ಆ ನಕಾಶೆ ಇಲ್ಲಪ್ಪ ಅಂದ ಬಳಿಕ ನಮ್ಗೆ ಅವರು ಆಸ್ಪತ್ರೆ ಕೊಡಲಿಲ್ಲ ನಮಗೇನು. ಆ ನಕಾಶೆ ಇತ್ತಪ್ಪ ಅಂದ್ರೆ ನಾವು ಏನಾರು ಫೈಟ್ ಮಾಡ್ಬೋದು. ನಕಾಶೆ ಇರ್ಲಾದಕ್ಕೆ ಅದು ನಮಗಿಲ್ಲ. ಆದ್ರೆ ಉತ್ತಾರಿ ಮಾತ್ರ ಐತಿ ಏನು, ಡವ್ ಉತ್ತಾರಿ ಐತಿ, ಪಾಣಿ ಉತ್ತಾರ ನಾವು. ನಿಮ್ಮ ಹೆಸರು? ನಮ್ಮ ಹೆಸರು ಶಿವಾನಂದ ದುಂಡಪ್ಪ ಲಾಳ್ಸ. ಇವತ್ತಿನ ದಿನ ರೈಲ್ವೆ ಸ್ಟೇಷನ್ನಲ್ಲಿ ಏನಿದು ಒತ್ತುವರಿ ತೆರವು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಇದು ಅಭಿವೃದ್ಧಿ ಅನ್ನಿಸ್ಕೊಂಡ್ರೂ ಸಹ ಒಳಗಡೆ ಇದರಲ್ಲಿ ಸಾಕಷ್ಟು ಅನುಮಾನಗಳು ಹಾಗೂ ಸಾರ್ವಜನಿಕರ ಹಕ್ಕನ್ನು ಅವ್ರಿಗೆ ಏನದ ನೋಡು, ನಾಳಿನ ದಿನ ಅವ್ರು ಹೋಗಿ ಕೋರ್ಟಿನಲ್ಲಿ ಈ ಕ್ರಮವನ್ನು ಪ್ರಶ್ನೆ ಮಾಡ್ಲಿಕ್ಕೆ ಸುಮ್ಮನೆ ಅವಕಾಶವನ್ನು ಅವ್ರಿಗೆ ಇಟ್ಟಿಲ್ಲ. ಇಲ್ಲಿ ಎಲ್ಲರೂ ಏನದ ಮಾಲ್ಕಿ ಜಾಗದೊಳಗೆ ತಮ್ಮ ಜೀವನವನ್ನು, ತಮ್ಮ ದಂಧೆ ಪಾನಿಯನ್ನು ನಡೆಸ್ಕೊಂಡು ಬಂದಿರ್ತಾರೆ. ಅಂಥದ್ರೊಳಗೆ ಏನದ ಇವರು ಇವತ್ತಿನ ದಿನ ನಿನ್ನೆ ದಿನ ಬಂದು ಕೇರಿಂದ ಅದನ್ನು ಸರ್ವೆ ಮಾಡ್ತಾರೆ. ಸರ್ವೆ ಮಾಡಿದ ನಂತರ ಒಂದು ಕಡೆ ಮಾರ್ಕ್ ಹಾಕಿ ಹೋಗಿಬಿಡ್ತಾರೆ. 6-7 ಫೂಟ್ ಅವ್ರು ಬಿಲ್ಡಿಂಗ್ಗಳನ್ನ ಕೇರಿಂದ ಏನದ ಸಾರ್ವಜನಿಕರಿಗೆ ವಿಶ್ವಾಸಕ್ಕೆ ತಗೊಳ್ಳಾರ್ದೆ ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ನಾವು ಇಂಥ ಅಭಿವೃದ್ಧಿ ಏನದ ನೋಡು, ಇದು ಸಮಾಜದ ಲಕ್ಷಣ ಅಲ್ಲ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರಿಗೆ ನಗರದಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳ ತಿಳುವಳಿಕೆ ಹೇಳಿ ಆ ಜನರನ್ನು ವಿಶ್ವಾಸಕ್ಕೆ ತಗೊಂಡು ಅವರಿಗೆ ಕಂಪೆನ್ಸೇಷನ್ ಕೊಟ್ಟು ಕೇರಿಂದ ಏನದ ಇದನ್ನು ತೆರವುಗೊಳಿಸಿದ್ರಪ್ಪ ಅಂತಂದ್ರೆ ಭಾಳ ಸಂತೋಷದ ದಿವಸ ಇರ್ತಿತ್ತು. ಆ ರೀತಿ ಯಾವುದೇ ಜಿಲ್ಲಾಡಳಿತ ಈ ರೀತಿ ಯಾವುದೇ ಒಂದು ಕ್ರಮವನ್ನು ಕೈಗೊಳ್ತಾ ಇಲ್ಲ. ಅದಕ್ಕಾಗಿ ಇದೊಂದು ನಮಗೆ ಬೇಸರದ ಸಂಗತಿ. ಅಚಾನಕ್ಕಾಗಿ ಇವತ್ತಿನ ದಿನ ರವಿವಾರದ ಎಲ್ಲ ನಮಗೆ ನ್ಯಾಯಾಲಯ ಎಲ್ಲನೂ ಬಂದ ನಮಗೆ ಕಾನೂನು ನೆರವು ಮಾತ್ರ ಸ್ಥಗಿತಗೊಳಿಸಲಾಗಿದೆ. ಇದು ಒಂದು ರೀತಿಯ ಏನದ ಜಿಲ್ಲಾಡಳಿತದ ಒಂದು ನಿರ್ದೇಶನ. ಇದು ಏನಪ್ಪ ಅಂತಂದ್ರೆ ಸಾರ್ವಜನಿಕರಿಗೆ ಏನು ಆಸ್ತಿ ಕಳ್ಕೊಳಕತ್ತಾರಲ್ಲ ಆ ಮಾಲಕರಿಗೆ ಯಾವುದೇ ರೀತಿಯ ಒಂದು ಕಾನೂನಿನ ಸಹಾಯ ಇಲ್ಲ. ನಾವು ಯಾರಿಗೆ ಜನಪ್ರತಿನಿಧಿಗೂ ಕೇಳಂತ ಇಲ್ಲ. ಈಗಾದರೆ ಹೆಂಗಾದ್ರೂ ನಗರಾಡಳಿತದೊಳಗೆ ಯಾವುದೂ ಮೆಂಬರ್ಶಿಪ್ನೇ ಇಲ್ಲ. ಯಾಕಂದ್ರೆ ಗೌರ್ಮೆಂಟ್ ಡಿಸಾಲ್ವ್ ಆಗಿ ಹೋಗಿಬಿಟ್ಟಿದೆ. ನ್ಯಾಯ ಕೇಳಕ್ಕೆ ನಾವು ಯಾರ ಮನೆಗೆ ಹೋಗ್ಬೇಕು ಅನ್ನೋದೊಂದು ಯಕ್ಷ ಪ್ರಶ್ನೆ ಆಗಿ ಉಳಿದಿರ್ತದೆ. ರಸ್ತೆ ಅತಿಕ್ರಮಣ ಮಾಡಿನ ಅಂತ ಹೇಳಿದ್ರು, ಅಲ್ಲಿ ಬಂದು ಮಾರ್ಕ್ ಮಾಡಿದ್ರು. ಇವತ್ತಿನ ದಿನ 5 ಗಂಟೆಗೆ ಬಂದ ಕೇರಿಂದ ಇದೆಲ್ಲ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಈಗ ನಿಮ್ದೇನು ನಿಮ್ಮ ವಿರೋಧ ಐತಿ? ನಮ್ದು ವಿರೋಧ ಏನಿಲ್ಲ. ಅಭಿವೃದ್ಧಿ ಆಗಬೇಕಪ್ಪ ಅಂತಂದ್ರೆ ಅಬ್ಸಲ್ಯೂಟ್ಲಿ ಆಗಲಿ. ನಾವೆಲ್ಲರೂ ಏನದ ನಗರೋತ್ಥಾನ ಇರಲಿ ಅಥವಾ ಯಾವುದೇ ರಸ್ತೆ ಅಗಲೀಕರಣ ಇರಲಿ, ನಾವು ಅದಕ್ಕೆ ವಿರೋಧ ಮಾಡೋಂಗಿಲ್ಲ. ವಿರೋಧ ಏನು ಮಾಡ್ತೀವಪ್ಪ ಅಂತಂದ್ರೆ ಸಾರ್ವಜನಿಕರಿಗೆ ವಿಶ್ವಾಸಕ್ಕೆ ತೊಗೊಳ್ತಾ ಇಲ್ಲ. ಆಸ್ತಿ ಕಳ್ಕೊಂಡ ಮಾಲಕರಿಗೆ ಏನದ ಕಂಪೆನ್ಸೇಷನ್ ಬಗ್ಗೆ ಇವರು ಯಾವುದೇ ರೀತಿ ಘೋಷಣೆ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ನಮ್ಮದು ಸ್ಪಷ್ಟ ವಿರೋಧ ಇದೆ. ಈ ಕ್ರಮ ನಾವು ಪ್ರತಿಭಟನೆ ಮಾಡ್ತೀವಿ. ಆ ರೀತಿ ಅಭಿವೃದ್ಧಿ ಅನ್ನಿಸ್ಕೊಳ್ಳೋಂಗಿಲ್ಲ. ಅದು ಒಬ್ಬರದ್ದು ಏನದ ಆಸ್ತಿ ಕಳ್ಕೊಳ್ತಾ ಇದ್ದಾರಪ್ಪ ಅಂತಂದ್ರೆ ಅವರಿಗೆ ಮುಂದಿನ ಮಾರ್ಗೋಪಾಯ ಏನದವನು ಯಾವುದೂ ಸೂಚನೆಯನ್ನು ಕೊಡ್ತಾ ಇಲ್ಲ. ಇಲ್ಲಿ ಬಂದು ಬಯದ ವಾತಾವರಣ ನಿರ್ಮಾಣ ಮಾಡಿ ಪೊಲೀಸ್ ಅಧಿಕಾರಿಗಳನ್ನು ತೊಗೊಂಡು ಬಂದ್ಕಿರಿಂದ ಜನರಲ್ಲಿ ಒಂದು ರೀತಿ ಭಯ ಹುಟ್ಟಿಸ್ಕಿರಿಂದ ಈ ರೀತಿ ಅಭಿವೃದ್ಧಿ ನಾವು ಸಹಿಸಂಗಿಲ್ಲ. ಅದ್ರ ಬಗ್ಗೆ ನಾವು ವಿರೋಧ ಮಾಡ್ತೀವಿ ಅಷ್ಟೇ. ಅನುಮಾನ ಯಾರ ಮ್ಯಾಗೆ ಐತಿ ನೋಡ್ರಿ, ಅನುಮಾನ ಏನಿದೆ ನಾವು ಅನುಮಾನ ವ್ಯಕ್ತಪಡಿಸ್ತಾ ಇಲ್ಲ. ಜಸ್ಟ್ ಏನದ ನಮ್ಮ ಗೆಳೆಯರದ ಆಸ್ತಿ ಹೊಂಟಾವ. ಇಲ್ಲಿ ದಂಧಾ ಪಾನಿ ಮಾಡ್ತಕ್ಕಂಥ ಬಡ ಜನರು ಏನದ ಭೂಮಿ ಕಳ್ಕೊಳಕತ್ತಾರಲ್ಲ
ಪ್ರಜ್ಞಾವಂತ ಸಮಾಜದ ಭಾಗವಾಗಿ ನಾವು ಅವರ ಪರವಾಗಿ ಒಂದು ಮಾತನ್ನ ಈ ವೇದಿಕೆ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. MLA ಅವರಿಗೆ ಏನಾದರೂ ನೋಟಿಸ್ ಅದು ಕೊಡ್ತೀರಾ? ಯಾರು ಇಲ್ಲ, ಇದು ಮುಂದಿನ ದಿನಗಳದೊಳಗೆ ಇವತ್ತಿನ ದಿನ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸ್ತಾರಲ್ಲ, ಅವ್ರ ಮುಂದಿನ ಅವ್ರದ್ದೇನು ಬ್ಲೂ ಪ್ರಿಂಟ್ ಅದ ಅದನ್ನ ನೋಡ್ಕೋತೀವಿ, ಅದನ್ನ ಸ್ಟಡಿ ಮಾಡಿ ಮುಂದಿನ ಏನು ಕಾನೂನು ಕ್ರಮ ಅದ ಅವಾಗ ನಾವು ಮಾಡ್ತೀವಿ. और आज हमारे स्टेशन के अंदर जो है ये अतिक्रम बोलकर एक नगर पालिका लाने के बाद कल के दिन में यहाँ पर नगर पालिका वाले कमिश्नर वगैरह सब आए, आकर हमको 4 दिन 2 दिन 8 दिन पहले कुछ भी नोटिस या समझौता ऐसा हम करने वाले हैं और हम करते हैं बोलकर क्या भी नोटिस नहीं दिए, और ना देने के बाद मुझे यहाँ 60 साल से हूँ तो आज लगा ये 60 साल में अभी लग ये नमूना अतिक्रम नहीं हुआ, तो आज ये ज़बरदस्ती ये कानून निकाल कर हमको यहाँ हैरान परेशान कर रहे। कल मोजनी बहाकर ये मार्क करे रेड लाल से, और आज सुबह 5 बजे जीसीपी और उनके म्यूनसिपाल्टी के जो कचरे के ट्रैक्टर लाकर यहाँ एक स्कूल है वो स्कूल के पास में खड़ा करे, 6 बजे सब पढ़ाना चालू करे, पब्लिक यहाँ की ये वो सब परेशान होकर ये ऐसा कैसा बोले तो सबको डरा के बाजू हकालने का, पुलिस पार्टी मंगाने का। अब पुलिस अगर लाठीचार्ज करी तो गरीब लोग का ये हो जाता है। बाकी सब रेलवे स्टेशन के अंदर सब गरीब लोग हैं, वो अपना पेट भरने का धंधा जो कर रहे थे, ये मुझे मालूमात जो है वो 60 साल की बता रहा हूँ, उस वक्त से आज लगा ये लोग कुछ भी करें नहीं। आज ये जो करें इसमें कम से कम 4-5 करोड़ रुपए का नुकसान गरीबों का करेले है, तो अब इसका भरपाई का कोई ये नहीं है। फिर चुप अभी क्या है, मेरा भी एक दुकान है यहाँ, तो अब ये लोग सब क्या है सब मिलकर अगर करें तो हम ये सोचते हैं कि कौन सी कोर्ट को जाना, कौन सी कचहरी को जाना। अब ये तो जिला अधिकारी लोग क्या हैं, ये कमिश्नर वगैरह हम DC के पास भी गए नहीं, कहीं भी गए नहीं। फिर जांच कर बोल के अगर सब रेडी हो गए तो मेरे ख्याल से मैं सुप्रीम कोर्ट तक जाना बोल के विचार कर रहा हूँ। वाम कर मैं दुकान बंदी थी बाबा, मैं उसमें पाँव भी नहीं रखी, शराब भाई थी पूरा, अभी शराब में का पानी भी नहीं उतरा था, आपको वोल्टेजन लगा को मेरा नुकसान करे। तुमने नोटिस दिए क्या? दिए थे? नोटिस नहीं दे, क्या भी कागज देने क्या भी देने बाबा, मैं बच्चा लेकर खाने वाली ना, मैं वाम कर मैं बंदी थी, मेरा क्या परिवार कटिंग करो तुम्हें। अब तुम्हें क्या DC पास जाते हैं, बीजापुर के MLA पास? कहाँ जाओ करते वहाँ जाता हूँ लोगों में, मैं सबको तैयार हूँ। आप कितने साल से था ये दुकान आपका यहाँ? ये मेरे 25 साल से था। अब ये नया बंद आए थे? हाँ अभी नया बन रही थी, मैं पैसे नहीं कर छोड़ी थी। कितना खर्चा आया था इसे? मुझे नहीं कर तो मेरे को 2-3 लाख रुपए खर्चा आया क्या हुआ। अब ये नुकसान हुआ आपका? नुकसान हुआ देखो मेरा। आपका नाम? मेरा नाम सरूभैया पक्कादाल। क्या करते हैं देखो, इसका न्याय सीमित करने दे, निर्णय करो तुम्हें क्या करने का, सुख शांति मिलती हमने क्या तुम्हें दिला दो। मेरे 3.5 लाख रुपए नुकसान हुए, बिल्डिंग पूरा आधा पड़ा है। बोलो बैठ खाता उन्हें क्या भी काम करता नहीं, उसके ऊपर वो उन्हें क्या भी करना करे, उसके 2 बच्चे हैं जरूर मर रहे हैं। हाँ उसका बहुत नुकसान हुआ देखो, उन्हें अंधा है आदमी। हाँ जोर काम करके वही काम करके उनको परिवार चलाते हैं। हाँ क्यों करते हैं देखो, इसका न्याय सीमित करने वाले। और खबरों के लिए देखते रहिए बी न्यूज नेशन। न्यूज नेशन के लेटेस्ट न्यूज़ों को अपने मोबाइल में देखने के लिए यूट्यूब में बी न्यूज नेशन के चैनल के सब्सक्राइब आइकॉन को दबाएं और फिर बेल आइकॉन को दबाने पर आप लेटेस्ट न्यूज़ों को देख सकते हैं।